सोशल डिस्टेंस मेंटेन अवंत कारण मास्क तेतनी कारणकूरगे हम सदर्भली मार्गसूची पालने कारणकू मास्क धरदे हो रे हमबे नम आरोग्य जो इतर आरोग्यव का जवाबारिया ना तेजोण बेगन क्षण वेने डवलपम्मेट्स नड़दे अपूर्ण महित सी नोड़ता हमोण माजी सचिव सीएं उदासी अनारोग्यदने हावेरी जिले हानगल बीजेपी शासक उदासी हलू दिन अनारोग्य बल्तावत बूर नारायण हृदय निधन इन शासक सीएं उदासी पार्थिव शरीर अंतिम दर्शन सीएं बीएसवै सचिव बसवराज बोम्मई शेट्टर सेरी संपुटद नायक पड़क ना हावेरी जिले हानगल पट्टण विरक्त मठद रुद्रभूम अंत्यक्रिये नड़यलिदे नाळे मध्याह्न 12 गंटेगे हानगल पट्टणक्के उदासी पार्थिव शरीर आगमिसलिदे संजे 4 गंटेगे लिंगायत विधि विधान प्रकार अंत्य संस्कार नेरवेरलिदे अंत्यक्रिये स्थळदल्लि सिद्धता कार्य आरंभगोंडिदे हानगल्नल्लि ಒಬ್ಬ ಜನಪ್ರಿಯ ವ್ಯಕ್ತಿ ಕೇವಲ ಅಲ್ಲಿಗೆ ಸೀಮಿತ ಅಲ್ಲ ಇಡಿ ರಾಜ್ಯದಲ್ಲಿ ಜನ ಒಪ್ಪುವಂತ ಒಬ್ಬ ಹಿರಿಯ ನಾಯಕ ಅವರನ್ನ ಕಳ್ಕೊಂಡು ಇವತ್ತು ತಬಲಿಯಾಗಿದ್ದೇವೆ ಅವರ ಆತ್ಮಕ್ಕೆ ಶಾಂತಿ ಕೋರ್ತೇವೆ ಅವರ ಕುಟುಂಬ ವರ್ಗದವರಿಗೆ ಈ ನೋವನ್ನ ಸಹಿಸುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಸಿಎಂ ಉದಾಸಿ ಅವರು ನಾ ಕಂಡ ಒಬ್ಬ ಕೃಪಾದ ರಾಜಕಾರಣಿ ದಕ್ಷತೆಗೆ ಹೆಸರಾಗಿದ್ದಂತವರು ಬುದ್ಧಿವಂತ ಕೇಳಿ ಏನನ್ನ ಮಾಡಿದ್ರೆ ಸಾಧನೆಗಳನ್ನು ತಿನ್ನತ್ತಾಗಿ ನೆನಪುಗಳು ಉಳಿತವೆ ಅನ್ನೋದಕ್ಕೆ ಬೆಳಗಾವಿನಲ್ಲಿ ಮಾಡಿರತಕ್ಕಂತ ಸುವರ್ಣ ಸೌಧ ಬಿಜೆಪಿ ಶಾಸಕ ಸಿಎಂ ಉದಾಸಿ ನಿಧನ ಹಿನ್ನೆಲೆಯಲ್ಲಿ ಪತಿಯ ನಿಧನದ ಸುದ್ದಿ ತಿಳಿದು ಪತ್ನಿ ನೀಲಮ್ಮ ಕಣ್ಣೀರು ಹಾಕಿದ್ದಾರೆ ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದ ಗೌಳಿ ಕಲ್ಲಿಯಲ್ಲಿರೋ ಉದಾಸಿ ನಿವಾಸದಲ್ಲಿ ನೀರವ ಮೌನ ಆವರಿಸಿದ್ದು ದುಃಖ ಮಡುಗಟ್ಟಿದೆ ಉದಾಸಿ ನಿವಾಸಕ್ಕೆ ಬಿಜೆಪಿ ಕಾರ್ಯಕರ್ತರು ಸಂಬಂಧಿಕರು ಹಾಗೂ ಅಭಿಮಾನಿಗಳು ಆಗಮಿಸಿ ಕಂಬನಿ ಮಿಡಿತಿದ್ದಾರೆ ರಾಜ್ಯದಲ್ಲಿನ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಶಾಸಕರ ಸಹಿ ಸಂಗ್ರಹವಾದ ಬಗ್ಗೆ ಬಿಜೆಪಿ ಹೈಕಮಾಂಡ್ ಗರಂ ಆಗಿದೆ ಸಹಿ ಸಂಗ್ರಹಿಸಿದಂತೆ ರಾಜ್ಯ ನಾಯಕರಿಗೆ ಕಡಕ ಸೂಚನೆಯನ್ನ ನೀಡಲಾಗಿದ್ದು ಪಕ್ಷ ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ಆಗುವ ಯಾವುದೇ ಕೆಲಸವನ್ನ ಮಾಡಬಾರದು ಅಂತ ಸೂಚನೆ ನೀಡಲಾಗಿದೆ ಯಡಿಯೂರಪ್ಪ ಪರ ವಿರೋಧಿ ಪಣಗಳಿಗೆ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಇಬ್ಬರಿಗೂ ಸೂಚನೆ ಕೊಟ್ಟಿದ್ದಾರೆ ಹೈಕಮಾಂಡ್ ಆದೇಶ ಬಂದ ಮೇಲೇನೆ ಸಿಎಂ ಟ್ವೀಟ್ ಮಾಡಿ ಶಾಸಕರಿಗೆ ಸಹಿ ಸಂಗ್ರಹ ಮಾಡಬಾರದು ಅನ್ನುವ ಮನವಿಯನ್ನ ಮಾಡಿದ್ದಾರೆ ಸಿಎಂ ಯಡಿಯೂರಪ್ಪ ಪರ ಸಚಿವರು ಬ್ಯಾಟಿಂಗ್ ಮಾಡುತ್ತಿದ್ದು ನಮ್ಮ ನಾಯಕ ಬಿಎಸ್ ಯಡಿಯೂರಪ್ಪ ಅಂತ ಒಕ್ಕೊರಲ ಧ್ವನಿಯಲ್ಲಿ ಹೇಳ್ತಿದ್ದಾರೆ ಈ ಬಗ್ಗೆ ಚಾಮರಾಜನಗರದಲ್ಲಿ ಮಾತನಾಡಿದ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ನಾಯಕತ್ವ ಬದಲಾವಣೆ ಆಲೋಚನೆ ಈ ಸಂದರ್ಭದಲ್ಲಿ ಯೋಚನೆ ಮಾಡುವ ಪ್ರಶ್ನೆಯೇ ಬರುವುದಿಲ್ಲ ಬಿಎಸ್ವೈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಚಿವ ಸಂಪುಟದ ನಾಯಕರು ಅಂದಿದ್ದಾರೆ ಸಚಿವ ನಾರಾಯಣಗೌಡ ಕೆಎಸ್ ಈಶ್ವರಪ್ಪ ಹಾಗೂ ಬಿಸಿ ಪಾಟೀಲ್ ಸಹ ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ ಬಿಎಸ್ವೈ ಕುರ್ಚಿ ವಿಷಯದಲ್ಲಿ ಸಿಎಂ ಪರ ರೇಣುಕಾಚಾರ್ಯ ಸಹಿ ಸಂಗ್ರಹ ಮಾಡುತ್ತಿದ್ದಾರೆ ಇದಕ್ಕೆ ಕೆಲ ಶಾಸಕರು ಗರಂ ಆಗಿದ್ದಾರೆ ಉಸ್ತುವಾರಿ ಅರುಣ್ ಸಿಂಗ್ ಗೆ ಶಾಸಕರು ರೇಣುಕಾಚಾರ್ಯ ವಿರುದ್ಧ ದೂರು ಕೊಟ್ಟಿದ್ದಾರೆ ಸಿಟಿ ರವಿ ಬಿಎಲ್ ಸಂತೋಷ್ ಬಳಿಯೂ ಕಂಪ್ಲೇಂಟ್ ಮಾಡಿದ್ದಾರೆ ಅನುದಾನ ಬಿಡುಗಡೆಗಾಗಿ 60 ಕ್ಕೂ ಹೆಚ್ಚು ಶಾಸಕರು ಸಹಿ ಮಾಡಿದ್ರು ಇದನ್ನೇ ಮುಂದಿಟ್ಟುಕೊಂಡು ರೇಣುಕಾಚಾರ್ಯ ಆಟ ಆಡುತ್ತಿದ್ದಾರೆ ನಾಯಕತ್ವ ವಿಚಾರದಲ್ಲಿ ಸಹಿ ಮಾಡಿಲ್ಲ ಅಂತ ದೂರನ್ನ ನೀಡಿದ್ದಾರೆ ಇನ್ನು ಶಾಸಕರುಗಳ ಹೇಳಿಕೆ ಪಕ್ಷದ ಹಿತದೃಷ್ಟಿಯಿಂದ ಒಳಿತಲ್ಲ ಅಂತ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಟ್ವೀಟ್ ಮಾಡಿದ್ದಾರೆ ಕೆಲವರ ಅಭಿಪ್ರಾಯಗಳು ಎಲ್ಲಾ ಶಾಸಕರ ಅಭಿಪ್ರಾಯ ಆಗೋದಿಲ್ಲ ನಮ್ಮ ಅಭಿಪ್ರಾಯ ಆಲಿಸಲು ವರಿಷ್ಠರು ಪ್ರತ್ಯೇಕ ವ್ಯವಸ್ಥೆ ಮಾಡಬೇಕು ಅಂತ ನಳಿನ್ ಕುಮಾರ್ ಕಟೀಲ್ ಹಾಗೇನೆ ಸಿಟಿ ರವಿಗೆ ಮನವಿ ಮಾಡಿದ್ದಾರೆ ಕರ್ನಾಟಕದಲ್ಲೂ ಕೊರೋನಾ ಸೋಂಕು ಗಣನೀಯವಾಗಿ ಇಳಿಮುಖ ಕಾಣಿಸುತ್ತಾ ಇದೆ ಪಾಸಿಟಿವಿಟಿ ಶೇಕಡಾ 5 ಕ್ಕಿಂತ ಕಡಿಮೆ ಬಂದ್ರೆ ಜೂನ್ 14 ರ ನಂತರ ರಾಜ್ಯದಲ್ಲಿ ಅನ್ಲಾಕ್ ಘೋಷಣೆ ಸಾಧ್ಯತೆ ಇದೆ ರಾಜ್ಯದಲ್ಲಿ ಅನ್ಲಾಕ್ ಹೇಗೆ ಮಾಡೋದು ಅನ್ನೋದರ ಬಗ್ಗೆ ನಾಳೆ ಅಥವಾ ನಾಡಿದ್ದು ಸಿಎಂ ಸಭೆ ನಡೆಸಲಿದ್ದಾರೆ ಅಧಿಕಾರಿಗಳು ಸಚಿವರ ಜೊತೆ ಅನ್ಲಾಕ್ ಪ್ರಕ್ರಿಯೆ ಬಗ್ಗೆ ಸಮಾಲೋಚನೆ ನಡೆಸಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿದ್ದಾರೆ ಕೊರೋನಾ ಕಡಿಮೆ ಇರುವಲ್ಲಿ ಮಾತ್ರ ಅನ್ಲಾಕ್ ಮಾಡಲು ಚಿಂತನೆ ನಡೆಸಲಿದ್ದಾರೆ ರಾಜ್ಯದಲ್ಲಿ ಲಾಕ್ಡೌನ್ ನಿಂದ ಸೋಂಕಿನ ಪ್ರಮಾಣ ಇಳಿಕೆಯಾಗಿದೆ ನಿನ್ನೆ ರಾಜ್ಯದಲ್ಲಿ 11958 ಕೊರೋನಾ ಕೇಸ್ ಪತ್ತೆಯಾಗಿದೆ 27299 ಮಂದಿ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ ಸೋಂಕು ಕಡಿಮೆಯಾಗುತ್ತಿದ್ದಂತೆ ಎಚ್ಚೆತ್ತ ಸರ್ಕಾರ ಹಂತ ಹಂತವಾಗಿ ಅನ್ಲಾಕ್ ಗೆ ತಯಾರಿ ನಡೆಸಿದೆ ತಜ್ಞರ ಸಲಹೆಯಂತೆ ಮಾರ್ಗಸೂಚಿಯನ್ನ ತಯಾರಿ ಮಾಡಲಾಗುತ್ತಿದೆ
जून 14 ನಂತರ ಲಾಕ್ಡೌನ್ ಸಡಿಲವಾದರೆ ಹಂತ ಹಂತವಾಗಿ ಸಾರಿಗೆ ಪ್ರಾರಂಭ ಮಾಡುತ್ತೇವೆ ಅಂತ ವಿಧಾನಸೌಧದಲ್ಲಿ ಸಾರಿಗೆ ಸಚಿವ ಲಕ್ಷ್ಮಣ ಸವದಿ ಹೇಳಿದ್ದಾರೆ ಪ್ರಯಾಣಿಕರ ಅಂತರವನ್ನ ಕಾಯ್ದುಕೊಂಡು ಅವರಿಗೆ ಸ್ಯಾನಿಟೈಜರ್ ಮಾಸ್ಕ್ ಎಲ್ಲವನ್ನ ಕೊಡುತ್ತೇವೆ ಲಸಿಕೆಯ ಎರಡೂ ಡೋಸ್ ಆಗುವವರೆಗೂ ನಮ್ಮ ನೌಕರರಿಗೆ ಒತ್ತಡ ಹಾಕಲ್ಲ ಬಿಎಂಟಿಸಿ ಕೆಎಸ್ಆರ್ಟಿಸಿ ಸೇರಿ ನಾಲ್ಕು ನಿಗಮಗಳಿವೆ ಬಿಎಂಟಿಸಿ ಬಸ್ ಪ್ರಯಾಣ ದರ ಹೆಚ್ಚಿಗೆ ಮಾಡಲ್ಲ ಅಧಿಕಾರಿಗಳು ಪ್ರಸ್ತಾವನೆ ಕೊಟ್ಟಿದ್ದಾರೆ ಜನರಿಗೆ ಕಷ್ಟ ಕೊಡಲ್ಲ ಅಂತ ಹೇಳಿದ್ದಾರೆ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಲು ಈ ಬಾರಿ ಕೇವಲ ಸಿಇಟಿ ಅಂಕಗಳನ್ನು ಮಾತ್ರ ಪರಿಗಣಿಸುವ ಬಗ್ಗೆ ಸರ್ಕಾರ ತೀರ್ಮಾನಿಸಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಸಿಎನ್ ಅಶ್ವಥ್ ನಾರಾಯಣ್ ಮಾಹಿತಿ ಕೊಟ್ಟಿದ್ದಾರೆ ಪಿಯುಸಿಯ ಶೇಕಡಾ 50ರಷ್ಟು ಅಂಕ ಪರಿಗಣನೆ ಮಾಡಲ್ಲ ಮೆಡಿಕಲ್ ಇಂಜಿನಿಯರಿಂಗ್ ಗೆ ಕೇವಲ ಸಿಇಟಿ ಅಂಕ ಪರಿಗಣನೆ ಮಾಡಲಾಗುತ್ತೆ ನಿಗದಿಯಂತೆ ಆಗಸ್ಟ್ 28 29 ಕ್ಕೆ ಸಿಇಟಿ ಪರೀಕ್ಷೆ ನಡೆಸಲು ಅಶ್ವಥ್ ನಾರಾಯಣ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಡಿಗ್ರಿ ಸೇರುವ ಸೈನ್ಸ್ ವಿದ್ಯಾರ್ಥಿಗಳಿಗೆ ಸಿಇಟಿ ಪರೀಕ್ಷೆ ಸಿಇಟಿ ಮಾನದಂಡ ಆಗಬೇಕು ಅನ್ನೋದರ ಬಗ್ಗೆ ಚಿಂತನೆ ನಡೆದಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಅಶ್ವಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದಾರೆ ಸಾಧ್ಯವಾದರೆ ಈ ವರ್ಷವೇ ಈ ನಿಯಮ ಜಾರಿಗೆ ಬರಲಿದೆ ಇನ್ನು ವಿದ್ಯಾರ್ಥಿಗಳಿಗೆ ಕಾಲೇಜು ಪ್ರಾರಂಭವಾದ ಕೂಡಲೇ ಟ್ಯಾಬ್ ಅನ್ನು ಕೊಡ್ತೀವಿ ಡಿಗ್ರಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಟ್ಯಾಬ್ ಅನ್ನು ವಿತರಣೆ ಮಾಡಲಾಗುತ್ತೆ ಆನ್ಲೈನ್ ಕ್ಲಾಸ್ಗೂ ಹೆಚ್ಚಿನ ಒತ್ತು ಕೊಡ್ತೀವಿ ಅಂತ ಉನ್ನತ ಶಿಕ್ಷಣ ಸಚಿವ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ सेकेंड पीयू परीक्षे रद्द हिन्नेलेयल्ली रेग्युलर विद्यार्थिगळन्न नेरवागि पास माडि रिपीटर्स गे मात्र परीक्षे नडेसोदागि शिक्षण इलाके आदेश होरडिसित्तु ई आदेश विरोधिसि हाईकोर्ट गे सार्वजनिक हितासक्ति अर्जी सल्लिकेयागिदे एसवी सिंगरेगौड पर वकील आरपी सोमशेखरय्य हागू आरएल रंगस्वामी अवरिंद अर्जी सल्लिकेयागिदे रिपीटर्स 95000 विद्यार्थिगळिद्दारे होस विद्यार्थिगळिगोंदु न्याय रिपीटर्स गे ओंदु न्यायन परीक्षा रद्द ಮಾಡಿದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ರದ್ದು ಮಾಡಿ ಇಲ್ಲ ಅಂದ್ರೆ ಎಲ್ಲರಿಗೂ ಪರೀಕ್ಷೆ ನಡೆಸಿ ಅಂತ ಹೈಕೋರ್ಟ್ ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಡೆತ್ ಸರ್ಟಿಫಿಕೇಟ್ ಕೊಡೋದಕ್ಕೆ 2